ಅಂದ ಚಂದವಿಲ್ಲವೆಂದು ದೂಷಿಸಿ ಹೆಣ್ಣಿನಿಂದ ಕಣ್ಣೀರು ಜಾರಿಸಿ ಮದುವೆ ಎಂಬ ನೆಪದಲ್ಲಿ ಬಂಗಾರವ ಕೇಳಿ ಪಡೆದಾಗಲೇ ಮದುವೆ. ತಂದೆಯೊಡನೆ ಭಿಕ್ಷೆಯನ್ನು ಬೇಡಿಸಿ ಸೂಟು ಬೂಟು ಎಲ್ಲನೇ ಖರೀದಿಸಿ ಮದುವೆ ಎಂಬ ನೆಪದಲ್ಲಿ ಭೋಜನವನಿ ನೀಡಿ ಮೆರೆದಾಗಲೇ ಮದುವೆ. ಊರೆಲ್ಲ ಬಂದೂಟ ಮಾಡಿದೆ, ಬಡವನ ಕಣ್ಣೀರಿಂದು ಜಾರಿದೆ, ಮನೆಯಲ್ಲಿ ಬೆಳಕಿಂದು ಚೆಲ್ಲಿದೆ, ಮನಸ್ಸಲ್ಲಿ ಬೆಳಕಿಂದು ಆರಿದೆ. ಆಸೆ ನೂರಾರು ಕೇಳೋರು ಯಾರು ಹೇಳು ನೀ ಮಾನವ. ವರದಕ್ಷಿಣೆ ಎಂಬ ವ್ಯಾಪಾರವು ವರದಕ್ಷಿಣೆ ಎಂಬ ವ್ಯಾಪಾರವು ಹೆಣ್ಣಿನ ಕನಸಿಗೆ ಮುಳ್ಳಾದವು. ಕಣ್ಣೀರ ಹಣದಲ್ಲಿ ಕಲ್ಯಾಣವಂತೆ ನೋವೇನು ಗೊತ್ತೇನು ಮಾನವ, ಅನರಹಿತ ಆಗುನಿ ಕಲ್ಯಾಣವ. ಉದ್ದಗಿಡ್ಡ ಕಾರಣವ ತೋರಿಸಿ ಕಪ್ಪು ಬಿಳುಪು ವರ್ಣ ಭೇದ ರೂಪಿಸಿ ಮರಣವನ್ನು ನೀ ಮರೆತು ಹಣವನ್ನು ನೀ ಕೇಳಿ ಪಡೆದಾಗಲೇ ಮದುವೆ. ಬಡವನಿಂದ ಸಾಲವ ಮಾಡಿಸಿ ಹುಣ್ಣಿಗಾಗಿ ಅವರ ಮನಸ್ಸು ನೋಯಿಸಿ ಹಣವನ್ನು ನೀ ಪಡೆದು ಆಡಂಬರ ನೀ ಮರೆದು ಆದಾಗಲೇ ಮದುವೆ. ಹೊನ್ನಿಗಾಗಿ ನಿನ್ನ ಧೋರಣೆ ಕಂಡಿಲ್ಲವೇ ಆ ಹೆಣ್ಣಿನ ರೋದನೆ, ನಿನಗ್ಯಾರು ಮಾಡಿಲ್ಲವೇ ಬೋಧನೆ, ನೆನಪಿಲ್ಲವೇ ಆ ನರಕದ ಯಾತನೆ. ವರದಕ್ಷಿಣೆ ತಪ್ಪು ವರದಕ್ಷಿಣೆ ತಪ್ಪು